ಗಾಯ್ಸ್, ಹ್ಯಾಪಿ ನ್ಯೂ ಇಯರ್. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಹಾಗೆಯೇ 2024ರಲ್ಲಿ ನನ್ನ ಲೈಫಲ್ಲಿ ನಾನು ತುಂಬ ಕಲ್ತ್ಕೊಂಡಿದ್ದೀನಿ, ಹಾಗೆ ಲಾಸು ಮಾಡ್ಕೊಂಡಿದ್ದೀನಿ. ಆ ಲಾಸ್ ಆಗಿರೋದೇನೆಂದರೆ ತುಂಬ ಬಿಗ್ ಥಿಂಗ್. ನನ್ನ ಮಗಳು ಸಾನ್ವಿ ಅಂತ, ಸೊ ಅವಳು ನನಗೆ ಪ್ರತಿ ವರ್ಷ ಬಂದು ವಿಶ್ ಮಾಡೋಳು. ಬಟ್ ಈ ಸರಿ ಅವಳಿಲ್ಲ. ಹಾಗೆ ನನ್ನ ಹೆಲ್ತು ಸರಿ ಇಲ್ಲ, ಸೊ ನಾನು ಎಲ್ಲೂ ಸೆಲೆಬ್ರೇಷನ್ ಮಾಡ್ತಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ, ಎಲ್ಲಿ ಪಾರ್ಟಿಗೆ ಹೋಗ್ತಿದ್ದೀರಾ, ಬರ್ತೀರಾ, ನಮ್ಗೆ ಜಾಯ್ನ್ ಆಗ್ತೀರಾ ಅಂತ. ಸಾರಿ, ನಂಗೆ ಸರ್ಜರಿ ಆಗಿದೆ, ಸೊ ಅದಕ್ಕೋಸ್ಕರ ನಾನು ಎಲ್ಲೂ ಪಾರ್ಟಿಗೆ ಹೋಗ್ತಿಲ್ಲ. ನೀವು ಎಂಜಾಯ್ ಮಾಡಿ, ಹಾಗೆ ಸೇಫಾಗಿ ಎಂಜಾಯ್ ಮಾಡ್ಕೊಂಡು ಮನೆಗೆ ಬನ್ನಿ. ಜಾಸ್ತಿ ಡ್ರಿಂಕ್ಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ 2024ರಲ್ಲಿ ಏನೇ ಆಗಿದ್ರು ಕೂಡ ಅದನ್ನ ಮರೆತು ಹೊಸ ಜೀವನಕ್ಕೆ ಕಾಲಿಡ್ತಿದ್ದೀರಾ. ನನ್ನ ಕಡೆಯಿಂದ ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಕಡೆಯಿಂದ ನನಗೂ ಒಳ್ಳೇದಾಗಲಿ. ನನ್ನ ಈ ಸರಿ ನಾನು 2025ರಲ್ಲಿ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕು. ಏನು ಅಂತ ಹೇಳಿದ್ರೆ, ನಾನು ಇಷ್ಟು ದಿನ ಯಾರಿಗೋಸ್ಕರ ಬದುಕ್ತಾ ಇದ್ದೆ, ಬಟ್ ಇನ್ನು ಮುಂದೆ ನನಗೋಸ್ಕರ ನಾನು ಬದುಕಬೇಕು. ನನಗೆ ಇಷ್ಟ ಬಂದಂಗೆ ನಾನು ಇರಬೇಕು. ನಾನು ಕುಗ್ಸಿದ್ದಾರೆ, ತುಂಬ ಜನ ಅಳಿಸಿದ್ದಾರೆ, ತುಂಬ ಬೆನ್ನಿ ಚೂರಿ ಹಾಕಿದ್ದಾರೆ, ಮೋಸ ಮಾಡಿದ್ದಾರೆ. ವಾಟ್ ಎವರ್, ಫ್ರೆಂಡ್ ಆಗಿರ್ಬೋದು, ಲವರ್ ಆಗಿರ್ಬೋದು, ಯಾರೇನೋ ತುಂಬ ಅಂದರೆ ತುಂಬ ಕಲ್ತ್ಕೊಂಡಿದ್ದೀನಿ. ಸೊ ಇನ್ನು ಮುಂದೆ ಅದಾಗಲ್ಲ. ಸಿಂಚನ ಇಸ್ ಬ್ಯಾಕ್, ಸಿಂಚನ ಇಸ್ ರಾಕ್ ಅನ್ನೋ ಥರ ನಾನು 2025ನ ಎಂಜಾಯ್ ಮಾಡ್ತೀನಿ. ಸೊ ನೀವು ನನಗೆ ಬ್ಲೆಸ್ ಮಾಡಿ ಹಳೆಯದನ್ನೆಲ್ಲ ಮರೆತು ಮುಂದೆ ಹೋಗಬೇಕು ಅಂತೆ